ಹಾಯ್ ನಮಸ್ಕಾರ, ನಾನು ಡಾಕ್ಟರ್ ನಮ್ ನಂಜೇಶ್ ಕೊಪ್ಪ, ಪಾರಂಪರಿಕ ಔಷಧ ರಹಿತ ಚಿಕಿತ್ಸಾ ತಜ್ಞ ಹಾಗೂ ಆಹಾರ ತಜ್ಞ. ಆರೋಗ್ಯ ಮತ್ತು ವ್ಯಾಯಾಮ ಈ ವಿಷಯದ ಬಗ್ಗೆ ಕಳೆದ ಎಪಿಸೋಡಿಂದ ಮಾತಾಡ್ತಾ ಇದ್ದೀನಿ. ಹ್ಯಾಂಡ್ಸ್ ಅಂಡ್ ಲೆಗ್ಸ್, ಆರ್ಟ್ ಅಂಡ್ ಲಂಗ್ಸ್, ಯೂಸ್ ದೆಮ್ ಆರ್ ಲೂಸ್ ದೆಮ್. ಕಾಲು ಮತ್ತು ಕೈಗಳ ಬಗ್ಗೆ ಮಾತಾಡಿದ್ದೆ, ಅದನ್ನು ಬಳಸಬೇಕು ಅಂತ. ಅದನ್ನು ವಿಸ್ತೃತವಾಗಿ ಈಗ ಮತ್ತೊಂದು ಸ್ವಲ್ಪ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಕೈ ಕಾಲು, ನಿಮಗೆ ಗೊತ್ತಿರಬೇಕು, ಹಳ್ಳಿಗಳಲ್ಲಿ ಹೆಂಗಸರು, ಅಂದಿನ ಮಹಿಳೆಯರು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ರಾಗಿ ಬೀಸ್ತಿದ್ರು. ನೋಡಿದ್ದೀರಾ ರಾಗಿ ಕಲ್ಲು, ನೆನಪಿದೆಯಾ? ಎಲ್ಲಿ? ಕಲ್ಯಾಣ ಮಂಟಪಗಳಲ್ಲಿದೆ, ಮ್ಯೂಸಿಯಮ್ಮಲ್ಲಿದೆ, ಮನೆಗಳಲ್ಲಂತೂ ಇಲ್ಲ. ಯಾ ರಾಗಿ ಕಲ್ಲು ಬೆಳಿಗ್ಗೆ ಎದ್ದು ರಾಗಿ ಬೀಸ್ತಿದ್ರು ಬ್ರಾಹ್ಮಿ ಮುಹೂರ್ತದಲ್ಲಿ. ಆಗ ಜಿಮ್ಗಳು ಇರಲಿಲ್ಲ, ಮಹಿಳೆಯರು ಈಗೊಂದ್ಸಲ ಈಗೊಂದ್ಸಲ ಹಾಕಿ ತಿರುಗ್ತಾ ಇದ್ರು. ಈ ಕೈನೊಂದ್ಸಲ ಈ ಕೈನೊಂದ್ಸಲ ಹಿಂಗೆ ತಿರುಗ್ತಿದ್ರು, ಆ ಕಲ್ಲ ತಿರುಗಿಸ್ತಿದ್ರಲ್ಲ, ಆಗ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಆಗೋಯ್ತಿತ್ತು. ದೇಹಕ್ಕೆ ವ್ಯಾಯಾಮ. ಸುಮ್ಮನೆ ರಾಗಿ ಬೀಸ್ತಿದ್ರ, ಸುಶ್ರಾವ್ಯವಾಗಿ ಬೆಳಗ್ಗೆ ಬೆಳಗ್ಗೆನೆ ಹಾಡು ಹೇಳ್ತಿದ್ರು. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ. ನೋಡಿ, ವ್ಯಾಯಾಮದ ಜೊತೆಯಲ್ಲಿ ಅವರು ಹಾಡೇಳ್ತಿದ್ರಲ್ಲ. ನೋಡಿ, ಶರೀರಕ್ಕೆ ವ್ಯಾಯಾಮ, ಶಾರೀರಕ್ಕೆ ಪ್ರಾಣಾಯಾಮ. ಎಷ್ಟು ಚಂದವಾಗಿ ಆಗೋಗ್ತಿತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ. ಗೊತ್ತಿದೆಯಲ್ಲ ನಿಮಗೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಸಿಗೆ ಬಿಡುವವರಿಗೆ ಶೇಕಡ ಅರ್ಧದಷ್ಟು ಆರೋಗ್ಯ, ಅಂದರೆ 50% ಆರೋಗ್ಯ ಅದೊಂದರಿಂದಲೇ ಸಿಗುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಆ ಸಮಯ ಕೇಳೋದನ್ನ ನಿಲ್ಲಿಸ್ಬಿಟ್ಟಿದ್ದೀವಿ. ಆರೋಗ್ಯವನ್ನ ನರ್ಸಿಂಗ್ ಹೋಮಲ್ಲಿ ಹುಡ್ಕಕ್ ಹೋಗ್ತೀವಿ. ಮನೆಯಿಂದನೆ, ಬೆಳಿಗ್ಗೆಯಿಂದನೆ ಶುರು ಆಗ್ಬೇಕು ನಮ್ಮ ಆರೋಗ್ಯದ ಪ್ರಕ್ರಿಯೆಗಳು. ರಾಗಿ ಬೀಸ್ತಿದ್ರು ಆ ಸಂದರ್ಭದಲ್ಲಿ. ಆಮೇಲೆ ಏನ್ ಮಾಡ್ತಿದ್ರು ಅವರು, ಮನೆ ಮುಂದೆ ಬಂದು ಕಸ ಗುಡಿಸಿ ಸಗಣಿ ನೀರು ಹಾಕ್ತಿದ್ರು, ರಂಗೋಲಿ ಬಿಡ್ತಿದ್ರು. ಸಗಣಿ ನೀರು ಹಾಕ್ತಿದ್ರಲ್ಲ, ಆ ಸಗಣಿ ನ್ಯಾಚುರಲ್ ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡ್ತಾ ಇತ್ತು. ಅದರ ಮೇಲೆ ಬೀಸಿದ ಗಾಳಿಯನ್ನು ನಾವು ಉಸಿರಾಟದ ಮೂಲಕ ಸೇವನೆ ಮಾಡ್ತಿದ್ವಲ್ಲ, ಅವತ್ತು ನೀವು ಬಳಸ್ತಿದ್ದೀವಲ್ಲ, ನಾವೆಲ್ಲ ಸಾವಿರಾರು ಆಂಟಿಬಯೋಟಿಕ್ಗಳು, ಅವ್ಯಾವೂ ಇರಲಿಲ್ಲ, ಅದೇ ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡ್ತಾ ಇತ್ತು. ಕೃತಕ ಆಂಟಿಬಯೋಟಿಕ್ಗಳು ಈ ಜಗತ್ತಲ್ಲಿ ಇರಲಿಲ್ಲ. ಹೇಗೆ ಸಗಣಿ ನೀರು ಹಾಕಿದ ಮೇಲೆ ಅವಳು ರಂಗುವಲ್ಲಿ ಇಡ್ತಿದ್ಲು, ಹೇಗೆ? ಈಗ ನಮ್ಮನೇಲಿ ಇಮ್ಮನೇಲೆಲ್ಲ ಮಾಡ್ತಾರೆ, ಚಕ್ಕಕ್ ಬಕ್ಲೆ ಹಾಕ್ಕೊಂಡು ಮಂದಾಸನ ಹಾಕ್ಕೊಂಡು ಪೇಪರಲ್ಲಿ ಚಿಕ್ಕು ಇಟ್ಕೊಂಡು ಬಿಡ್ತೀವಿ. ಅವ್ರು ಹಂಗಲ್ಲ, ಸೊಂಟವನ್ನ ಬಗ್ಗಿಸ್ತಿದ್ರು, ಕೂರ್ತಿರ್ಲಿಲ್ಲ, ಸೊಂಟವನ್ನ ಬಗ್ಗಿಸ್ತಿದ್ರು. ಎಸ್, ಅದು ಹೇಗೋ ಚುಕ್ಕಿ ಇಡ್ತಿದ್ರು, ರಂಗೋಲಿ ಬಿಡ್ತಿದ್ರು, ಎಲ್ಲೂ ಅವರು ಪೇಪರ್ ಹಾಳೆಯಲ್ಲಿ ಬರ್ಕೋತಿರ್ಲಿಲ್ಲ. ಅಂದ್ರೆ ಆ ಸಂದರ್ಭದಲ್ಲಿ ಅವರ ಮೆಮೊರಿ ಪವರ್ ಎನ್ಹಾನ್ಸ್ ಆಗ್ತಿತ್ತು, ಜ್ಞಾಪಕ ಶಕ್ತಿ ಹೆಚ್ಚುತ್ತಿತ್ತು, ಏಕಾಗ್ರತೆ ಹೆಚ್ಚುತ್ತಿತ್ತು. ಸೊಂಟವನ್ನು ಬಗ್ಸಿದ್ರಲ್ಲ, ಸೊಂಟಕ್ಕೊಂದು ಅಮೋಘವಾದ ಎಕ್ಸರ್ಸೈಸ್ ಆಗೋಗ್ತಿತ್ತು. ಇದ್ರ ಜೊತೆಗೆ ಆಗೆಲ್ಲ ಎಲ್ಲರ ಮನೆ ಬಾಗಿಲುಗಳು ಕೂಡ ಪೂರ್ವಾಭಿಮುಖವಾಗಿಯೇ ಇದ್ದು, ಈಗ ಲೇಔಟ್ ಬಂದ ಮೇಲೆ ಅಷ್ಟ ದಿಕ್ಕುಗಳಿಗೂ ಬಾಗಿಲುಗಳು ಬಂದಿದ್ದು ಅಲ್ವಾ. ಸೂರ್ಯಾಭಿಮುಖವಾಗಿ ಮನೆ ಬಾಗಿಲಲ್ಲಿ ರಂಗೋಲಿ ಹಾಕುವ ಸಂದರ್ಭದಲ್ಲಿ ಸೂರ್ಯೋದಯ ಆಗ್ತಾ ಇತ್ತು. ಸೂರ್ಯನ ಅಲ್ಟ್ರಾವೈಲೆಟ್ ರೇಸ್ಗಳು ಆ ಮಹಿಳೆಯ ಶರೀರದ ಮೇಲೆ ಬೀಳ್ತಾ ಇತ್ತು, ವಿಟಮಿನ್ ಡಿ ಅಕ್ಯುಮುಲೇಟ್ ಆಗ್ತಾ ಇತ್ತು. ಆ ರಂಗೋಲಿ ಹಾಕುವ ಸಂದರ್ಭ ಇದೆಯಲ್ಲ, ಆ ಸಮಯ ಇದೆಯಲ್ಲ, ನಮ್ಮ ಹಿರಿಯರೊಬ್ರು ಹೇಳ್ತಿದ್ರು. ಏನ್ ಹೇಳ್ತಿದ್ರು ಅಂದ್ರೆ, ಮಹಿಳೆಯರಿಗೆ ಸಾಮಾನ್ಯವಾಗಿ ಅವರ ಹೆಂಡತನ ಮತ್ತು ತಾಯ್ತನದ ಕಾರಣಗಳಿಗಾಗಿ ಅವರಿಗೆ ರೋಗಗಳ ಪ್ರಮಾಣ ಹೆಚ್ಚಿರ್ತಿತ್ತು. ಬಹುಶಃ ಅದಕ್ಕಾಗಿ ಇವೆಲ್ಲ ಕೆಲಸಗಳನ್ನ ಮಹಿಳೆಯರೇ ಮಾಡಬೇಕು ಅಂತ ನಮ್ಮ ಹಿರಿಯರು ನಿರ್ಧಾರ ಮಾಡಿದ್ರೇನೋ. ಆದರೆ ಆಧುನಿಕ ಮಹಿಳೆಯರು ಪುರುಷ ಪ್ರಧಾನ
ಸಮಾಜದಲ್ಲಿ ನಮಗೆ ಈ ಕೆಲಸಗಳೆಲ್ಲವನ್ನು ಹೇಳಿದ್ರು ಅಂತ ಅನ್ಕೋತಾರೆ. ಆದರೆ ಎಂಟನ ಮತ್ತು ತಾಯ್ತನದ ಕಾರಣಗಳಿಗಾಗಿ ಅವರ ದೇಹದಲ್ಲಿ ಸ್ವಲ್ಪ ಮಟ್ಟಿಗೆ ಶಕ್ತಿ ಕಡಿಮೆ ಆಗ್ತಿತ್ತು. ಅದಕ್ಕಾಗಿ ಅವರಿಗೆ ರೋಗಗಳು ಬರುವ ಸಾಧ್ಯತೆ, ಆ ಇನ್ಫೆಕ್ಷನ್ ರೇಷಿಯೋ ಕೂಡ ಸ್ವಲ್ಪ ಜಾಸ್ತಿನೇ. ಅದಕ್ಕಾಗಿ ಈ ಎಲ್ಲ ಕೆಲಸಗಳು ನೋಡಿ, ಈ ಒಂದು ಪ್ರಸಂಗ ಇದಕ್ಕೆ ಎಷ್ಟು ಉತ್ತೇಜನ ಕೊಡುತ್ತೆ ಅನ್ನೋದನ್ನ ನೀವು ಗಮನಿಸಿ. ಆ ಮಹಿಳೆ ರಂಗವಲ್ಲಿ ಹಾಕುವ ಸಮಯ ಇದೆಯಲ್ಲ, ಆಗಾಗಲೇ ಸಗಣಿಯನ್ನು ಕೈಯಲ್ಲಿ ಕಲಿಸ್ತಿದ್ಲು, ಅದನ್ನ ಸಗಣಿ ನೀರನ್ನ ಪ್ರಯೋಗ ಮಾಡಿ ನೆಲದ ಮೇಲೆ ಹಾಕ್ತಾ ಇದ್ಲು. ಆ ಬಗ್ಗಿ ರಂಗವಲ್ಲಿ ಹಾಕುವ ಸಂದರ್ಭದಲ್ಲಿ ಆ ಸಗಣಿಯಿಂದ ಆ ಗಾಳಿ ಬರ್ತಿತ್ತಲ್ಲ, ಆ ಗಾಳಿಯನ್ನು ಈ ಮಹಿಳೆ ಸೇವನೆ ಮಾಡ್ತಿದ್ಲು. ಜೀವಂತ ಆಂಟಿಬಯೋಟಿಕ್ ಅದು. ಆಗ ಅವಳ ಶ್ವಾಸಕೋಶ, ಮೆದುಳು, ಲಿವರ್ ಎಲ್ಲ ಕೂಡ ಶುದ್ಧೀಕರಣಕ್ಕೆ ಒಳಪಡ್ತಿತ್ತು. ಆಂಟಿಬಯೋಟಿಕ್ನ ಅಂದರೆ ನೈಜ ಜೀವಂತ ಆಂಟಿಬಯೋಟಿಕ್ನ ಪ್ರಯೋಗದಿಂದಾಗಿ. ಅದಕ್ಕಾಗಿ ಮಹಿಳೆಯರಿಗೆ ರೋಗಗಳು ಬರದಂತೆ ತಡೆಯುವ ಎಂತಹ ಪ್ರಯತ್ನ, ಸಾಂಪ್ರದಾಯಿಕ ಹಿನ್ನೆಲೆಯಲ್ಲಿ ಆರೋಗ್ಯವನ್ನು ಕೊಟ್ಟರಲ್ಲ ನಮ್ಮ ಹಿರಿಯರು, ಇದನ್ನು ಗಮನಿಸಿ. ಇದಕ್ಕೆ ಪ್ರಕೃತಿಗೆ ಮತ್ತೆ ಬನ್ನಿ, ಪ್ರಕೃತಿಗೆ ಮತ್ತೆ ಬನ್ನಿ ಅಂತ ಅಡಾಲ್ಜಸ್ಟ್ರು ಮತ್ತು ನಾನು ಕೂಡ ಕರೀತಿರೋದು. ನೋಡ್ರಿ ಎಷ್ಟು ಚಂದವಾಗಿ ಆರೋಗ್ಯದ ಆ ಕಾರ್ಯಕ್ರಮ ಅನುಕ್ರಮಣಕ್ಕೆ ಎಷ್ಟೊಂದು ಚಂದವಾಗಿ ನಮ್ಮ ಹಿರಿಯರು ಜೋಡಿಸ್ಕೊಟ್ಟಿದ್ರು ಅಂತ. ಸಾಂಪ್ರದಾಯಿಕ ಹಿನ್ನೆಲೆ ಕೂಡ ಜೊತೆಗೆ ಎಷ್ಟು ಚಂದವಾಗಿ ಆರೋಗ್ಯದ ಹಿನ್ನೆಲೆಯಲ್ಲಿ ಜೋಡಣೆ ಆಗಿತ್ತು ಅನ್ನೋದು ಕೂಡ ಗಮನಿಸಿ. ಡಾಕ್ಟರ್ ಅಡಾಲ್ಫ್ ಜಸ್ಟ್ ಜರ್ಮನಿಯ ಒಬ್ಬ ಪ್ರಖ್ಯಾತ ಪ್ರಕೃತಿ ಚಿಕಿತ್ಸಕ ರಿಟರ್ನ್ ಟು ನೇಚರ್ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅವರು ಆ ಪುಸ್ತಕದ ಮುಖಾಂತರ ನಮ್ಮನ್ನು ಮರಳಿ ಪ್ರಕೃತಿಗೆ ಕರೆತರುವ ಪ್ರಯತ್ನ ಮಾಡ್ತಾರೆ. ನಾನು ನನ್ನ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನ ಪ್ರಕೃತಿಗೆ ಕರೆತರುವ ಪ್ರಯತ್ನ ಮಾಡ್ತೀನಿ, ಮರಳಿ ಪ್ರಕೃತಿಗೆ. ರಿಟರ್ನ್ ಟು ನೇಚರ್ ಅಂದರೆ ಮರಳಿ ಪ್ರಕೃತಿಗೆ, ಪ್ರಕೃತಿಗೆ ಕರೆತರುವ ಪ್ರಯತ್ನ ಮಾಡ್ತೀನಿ. ಪ್ರಕೃತಿಗೆ ಕರೆತರುವ ಪ್ರಯತ್ನ ಅಂದರೆ ಮನೆ ಮಠ ಬಿಟ್ಟು ಕಾಡಿಗೆ ಬಂದ್ಬಿಡಿ ಅಂತ ಅಲ್ಲ, ಮನೆಯಲ್ಲೇ ಇದ್ದುಕೊಂಡು ಯಾವ ಪ್ರಮಾಣದಲ್ಲಿ ಪ್ರಕೃತಿಯ ಜೊತೆಯಲ್ಲಿ ಅನುಸಂಧಾನ ಮಾಡ್ತೀವಿ ಅನ್ನೋ ಆಧಾರದ ಮೇಲೆ ನಿಮ್ಮ ಆರೋಗ್ಯ ನಿಂತಿರೋದು. ಯಾ ವಿಟಮಿನ್ ಡಿ ನೋಡಿ ಎಷ್ಟು ಚಂದವಾಗಿ ಅಕ್ಯುಮುಲೇಟ್ ಆಗ್ತಿತ್ತು ಆ ಮಹಿಳೆಗೆ. ಯಾ ವಿಟಮಿನ್ ಡಿ ಇಲ್ಲದೆ ಮತ್ಯಾವ ವಿಟಮಿನ್ ಅಂತೂ ಮತ್ತು ಮಿನರಲ್ಸ್ಗಳು ನಿಮ್ಮ ಶರೀರವನ್ನು ಸೇರಲ್ಲ. ವಿಟಮಿನ್ ಡಿ ಮಾಧ್ಯಮವಾಗಿ ಕೆಲಸ ಮಾಡುತ್ತೆ. ನಾವು ತಿಂದ ಆಹಾರದಲ್ಲಿ ಅಸತ್ವ ತತ್ವಗಳು ನಮ್ಮ ಶರೀರಕ್ಕೆ ಸೇರ್ಪಡೆ ಆಗಬೇಕು ಅನ್ನೋದಾದರೆ, ಈಗ ನಾವು ಸೂರ್ಯನ ಮುಖವನ್ನೇ ನೋಡಲ್ಲ, 9 ಗಂಟೆ ಆದರೂ ಹೇಳಲ್ವಲ್ಲ, ಆಮೇಲೆ ಅಲ್ಟ್ರಾವೈಲೆಟ್ ರೇಸ್ ಸೂರ್ಯನಲ್ಲಿ ಇಲ್ಲ ಅಂತಲ್ಲ, ಆದರೆ ಆ ಪ್ರಖರತೆ ಆ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಅದಕ್ಕೆ ವ್ಯಾಯಾಮ ಮತ್ತು ಆರೋಗ್ಯದ ಬಗ್ಗೆ ಮಾತಾಡ್ತಿದ್ದೀವಿ. ಬೆಳಗಿನ ವಾಕ್ ಇದೆಯಲ್ಲ, 6-8 ಗಂಟೆ ಒಳಗೆ ಕಾಲ್ನಡಿಗೆ ನಡಿಗೆ ವಾಕಿಂಗ್ ಏನಂತ ಹೇಳ್ತೀವೋ ಅದು ಅತಿ ಶ್ರೇಷ್ಠವಾದ ವ್ಯಾಯಾಮ, ಎಲ್ಲ ವ್ಯಾಯಾಮಕ್ಕಿಂತ ಹೆಚ್ಚಾಗಿ. ಯಾಕೆಂದರೆ ಬೆಳಗಿನ ಸಮಯದಲ್ಲಿ ಆಕ್ಸಿಜನ್ ಕೂಡ ಉತ್ತಮ ಪ್ರಮಾಣದಲ್ಲಿ ಉತ್ತಮ ರೂಪದಲ್ಲಿ ಸಿಗುತ್ತೆ, ಜೊತೆಗೆ ವಿಟಮಿನ್ ಡಿ ಸೇರುತ್ತೆ. ಅದಕ್ಕೆ ಬೆಳಗಿನ ವ್ಯಾಯಾಮ ಅತ್ಯಂತ ಪ್ರಮುಖವಾದ ವ್ಯಾಯಾಮ. ಬೆಳಗಿನ ಆ ವಾಕಿಂಗ್ ನಡೆಯಿರಿ. ಹೃದಯ ಕೂಡ ಇದನ್ನು ನಿರೀಕ್ಷೆ ಮಾಡುತ್ತೆ. ಹೃದಯ ಹೇಳುತ್ತಂತೆ ನಮಗೆ, ನನಗಾಗಿ 1 ಗಂಟೆ ಚಲಿಸು, ನಾನು ನಿನಗಾಗಿ ನಿನ್ನ ಜೀವವಿರುವವರೆಗೆ ಚಲಿಸುತ್ತಲೇ ಇರುತ್ತೇನೆ ಅಂತ. ಎಂತ ಭರವಸೆ ಕೊಡ್ತೀರಿ ಹೃದಯ ನಮಗೆ? ಬಟ್ ಅದನ್ನೇನೋ ಕೇಳ್ಕೋತು, 1 ಗಂಟೆ ನಮಗಾಗಿ ಚಲಿಸು ಅಂದರೆ ವಾಕಿಂಗ್ ಮಾಡಿ ಅಂತ. ಹೃದಯಕ್ಕೂ ಕೂಡ ವ್ಯಾಯಾಮದ ಅವಶ್ಯಕತೆ ಇದೆ. ರೈಟ್ ಯಾವ ನಿಮಗೆ ಈ ನನ್ನ ಮಾತುಗಳು ಇಷ್ಟ ಆಗಿದ್ರೆ ನನ್ನ ಈ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮುಂದಿನ ಎಪಿಸೋಡ್ಗಳು ನಿಮಗೆ ಬರ್ತಾ ಇರ್ತವೆ. ಮುಂದಿನ ಎಪಿಸೋಡಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಥ್ಯಾಂಕ್ ಯು ವೆರಿ ಮಚ್. ಟೇಕ್ ಕೇರ್.